ಹಾಯ್ ಫ್ರೆಂಡ್ಸ್, ಬನ್ನಿ ನಾನಿವತ್ತು ಶೀತ ಕೆಮ್ಮು ನೆಗಡಿಗೆ ರಾಮಬಾಣ ಆಗಿರುವಂಥ ಒಂದು ಆಯುರ್ವೇದಿಕ್ ಔಷಧಿನ ನಾನು ನಿಮಗೆ ಮನೆಯಲ್ಲಿ ಯಾವ ರೀತಿ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ದೊಡ್ಡವ್ರಿಗಾಗಿರ್ಬೋದು, ಮಕ್ಳಿಗಾಗಿರ್ಬೋದು, ಈ ವಿಂಟರ್ ಸೀಸನ್ ಅನ್ನೋದು ಬಂದಾಗ ಎಲ್ರಿಗೂ ಶೀತ ಕೆಮ್ಮು ನೆಗಡಿ ಕಾಮನ್ ಆಗಿರುತ್ತೆ. ಸೊ ಇದರಿಂದ ಹೇಗೆ ಮುಕ್ತಿ ಪಡೆಯೋದು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋನಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋನೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಮತ್ತು ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ನಾನು ಇಲ್ಲಿ ಒಂದು ಪಾತ್ರೆ ಮೇಲೆ ಸ್ಟವ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಕೊಂಡು ಅದ್ರ ಮೇಲೆ ನಾನು ಎಲೆಗಳನ್ನ ಏನು ತೊಗೊಂಡಿದ್ದೆ, ದೊಡ್ಡ ಪತ್ರೆ ಎಲೆ ಒಂದು 15 ತೊಗೊಂಡಿದ್ದೀನಿ, ವೀಳ್ಯದೆಲೆ 2 ವೀಳ್ಯದೆಲೆ ತೊಗೊಂಡಿದ್ದೆ, ಮತ್ತು ಒಂದು 10 ತುಳಸಿ ಎಲೆ, 5ರಿಂದ 6 ಒಂದಲ್ಗ ಎಲೆ ಅಂತ ಬರುತ್ತೆ, ಅದನ್ನು ತೆಗೆದುಕೊಂಡಿದ್ದೆ. ಇದು 4 ಚೆನ್ನಾಗಿ ಬಿಸಿ ಮಾಡಿದ್ದೀನಿ. ಬಿಸಿ ಬಿಸಿ ಮಾಡಿಕೊಂಡು ಆ ಎಲೆನಲ್ಲಿರುವಂಥ ನೀರಿನಂಶ ಎಲ್ಲ ಹೊರ ಬಿಟ್ಕೊಂಡಿರುತ್ತೆ. ಇದನ್ನು ಆಫ್ ಮಾಡ್ಕೋಬೇಕು ಸ್ಟವ್ನ. ಅದಾದ ನಂತರ ನಾನು ಒಂದು ಗ್ಲಾಸ್ ತೊಗೊಂಡು ಅದ್ರ ರಸನ ಹಿಂಡ್ಕೊಳ್ತಾ ಇದ್ದೀನಿ. ಅದ್ರ ರಸನ ಚೆನ್ನಾಗಿ ಹಿಂಡ್ಕೋಬೇಕು ನಾವು. ಈ ರೀತಿ ರಸನ ತೆಗೆದುಕೊಂಡು ಮಕ್ಕಳಿಗೆ ನಾವು ಖಾಲಿ ಹೊಟ್ಟೆನಲ್ಲಿ ಕುಡಿಸ್ಬೇಕು. ಬೆಳಿಗ್ಗೆ ಮತ್ತು ಸಂಜೆ 2 ಟೈಮು ಹಾಕೋದ್ರಿಂದ ಎಷ್ಟೇ ಕೆಮ್ಮಿದ್ರೂ, ಯಾವುದೇ ರೀತಿ ಕೆಮ್ಮಿದ್ರೂ ಫುಲ್ ಕಂಟ್ರೋಲ್ ಆಗಿಬಿಡುತ್ತೆ. ಶೀತ ಕೆಮ್ಮು ನೆಗಡಿ ಎಲ್ಲ ಕೂಡ ಫುಲ್ ಕಡಿಮೆ ಆಗುತ್ತೆ. ಮತ್ತು ಡಸ್ಟ್ ಅಲರ್ಜಿ ಇರೋರು, ದೊಡ್ಡವರಿಗೆ ಕಾಮನ್ನಾಗಿ ಡಸ್ಟ್ ಅಲರ್ಜಿ ಇವಾಗ ಎಲ್ರಿಗೂ ಇದ್ದೇ ಇರುತ್ತೆ ಸಣ್ಣದಾಗಿ. ಸೊ ಅದು ಕೂಡ ಅಷ್ಟೇ, ನೀವು ಈ ಹಸಿ ದೊಡ್ಡಪತ್ರೆ ಎಲೆ ಬರುತ್ತಲ್ಲ, ಅದು 2 ಎಲೆ ಮತ್ತು ತುಳಸಿ ಎಲೆ ಒಂದು 4 ಎಲೆನ ಎರಡನ್ನೂ ಸೇರಿಸಿ ನೀವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಜಿಗಿದು ತಿನ್ನೋದ್ರಿಂದ ಅದು ನಿಮಗೆ ಎಷ್ಟೇ ಡಸ್ಟ್ ಅಲರ್ಜಿ ಇದ್ರೂ ದಿನಕ್ಕೆ ದಿನಕ್ಕೆ ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಅದು ಡಸ್ಟ್ ಅಲರ್ಜಿನೇ ಫುಲ್ ಕಡಿಮೆ ಆಗಿಬಿಡುತ್ತೆ ಫ್ರೆಂಡ್ಸ್. ಅದೇ ರೀತಿ ಕೆಮ್ಮಾಗಿರ್ಬೋದು, ಶೀತದ ಕೆಮ್ಮಾಗಿರ್ಬೋದು, ಯಾವುದೇ ಆದ್ರೂ ಅಷ್ಟೇ ಫುಲ್ ಕಡಿಮೆ ಆಗಿಬಿಡುತ್ತೆ. ಯಾರು ಮಕ್ಳುಗಳು ಕುಡಿಯೋದಿಲ್ವೋ ಅವ್ರಿಗೆ ಮಾತ್ರ ನೀವು ಈ ರೀತಿ ರಸನ ಮಾಡಿ ಹಾಕಿ. ಬೇಕು ಅಂದರೆ ನೀವು ಇದರಲ್ಲಿ ಸ್ವಲ್ಪ ಶುಂಠಿ ರಸನ ಕೂಡ ಸೇರಿಸ್ಕೊಂಡು ಇದರೊಟ್ಟಿಗೆ ಹಾಕ್ಬೋದು. ನಾನು ಇಲ್ಲಿ ಶುಂಠಿ ರಸ ಹಾಕಿದರೆ ನನ್ನ ಮಗ ಕುಡಿಯಲ್ಲ, ಅದರಿಂದ ನಾನು ಇಲ್ಲಿ 4 ಎಲೆದು ತೊಗೊಂಡು ಹಾಕಿರೋದು. ಒಂದೆಲಗ ಎಲೆ ಹಾಕೋದ್ರಿಂದ ಏನಪ್ಪ ಬೆನಿಫಿಟ್ ಅಂತ ಹೇಳಿದ್ರೆ, ಯಾವುದೇ ಮಕ್ಕಳಿಗೆ ನಾಲಿಗೆ ಮಂದ ಇರುತ್ತೆ ಅಂತಾರಲ್ವಾ, ಆಮೇಲೆ ತೊದಲು ಮಾತಾಡ್ತಿರ್ತಾರೆ, ಅಂಥವರಿಗೆ ಒಂದೆಲಗ ಎಲೆ ರಸನ ಹಾಕೋದ್ರಿಂದ ಈಸಿಯಾಗಿ ಮಾತು ಬಂದ್ಬಿಡುತ್ತೆ. ಬೇಗನೆ ತೊದಲು ಸಲ ಅಷ್ಟು ಕ್ಲಿಯರಾಗಿ ಮಾತಾಡ್ತಾರೆ. ಪ್ಲೀಸ್ ವಿಡಿಯೋ ಎಲ್ಲ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಥ್ಯಾಂಕ್